ಮಕ್ಕಳೇ, ನಿಮಗೆಲ್ಲ ಬೆಳಗಿನ ಶುಭೋದಯಗಳು. ನಾವು ಮಗ್ಗದ ಸಾಹೇಬ ಎನ್ನುವಂತಹ ಒಂದು ಪಾಠ ಭಾಗದ ವಿಚಾರವನ್ನು ನೋಡ್ತಾ ಇದ್ದು, ಆ ಪಾಠ ಭಾಗದಲ್ಲಿ ಮಗ್ಗದ ಸಾಹೇಬ ಅಂತ ಹೇಳಿ ಅಬ್ದುಲ್ ರಹೀಂ ಸಾಹೇಬರನ್ನ ಕರೀತಾ ಇದ್ರು. ಅವರು ಮಗ್ಗವನ್ನು ಮುಟ್ಟದೆ ಸುಮಾರು 20 ವರ್ಷಗಳಾದರೂ ಸಹ ಅವರನ್ನು ಮಗ್ಗದ ಸಾಹೇಬ ಅಂತಲೇ ಕರೆಯೋದು ರೂಢಿಯಾಗಿತ್ತು. ಅವರ ಪೂರ್ವಜರಿದ್ರಲ್ಲ, ಅದರಲ್ಲೂ ಹುಸೇನ್ ಸಾಹೇಬ್ ಅವರನ್ನು ಸಾಹೇಬ್ ಬಹದ್ದೂರ್ ಮಗ್ಗದ ಹುಸೇನ್ ಸಾಹೇಬ್ ಅಂತ ಹೇಳಿ ಕರೀತಾ ಇದ್ರು. ಅಲ್ಲಿ ಸಾಹೇಬ್ ಬಹದ್ದೂರ್ ಅನ್ನೋದು ಮೊಘಲರ ಆಳ್ವಿಕೆಯಲ್ಲಿ ಸಮಾಜದ ಗಣ್ಯ ವ್ಯಕ್ತಿಗಳಿಗೆ ಕೊಡುತ್ತಿದ್ದಂತಹ ಗೌರವಪೂರ್ವಕವಾದಂತಹ ಬಿರುದು ಆಗಿತ್ತು. ಅಂಥ ಬಿರುದನ್ನು ಪಡೆದಿದ್ದರು ಮಗ್ಗದ ಹುಸೇನ್ ಸಾಹೇಬರು. ಅವರು ಧನವಂತರಾಗಿದ್ದರು, ಹಾಗೆ ಜನಪ್ರಿಯ ವ್ಯಕ್ತಿಯಾಗಿದ್ದರು. ಅವರು ಮಸೀದಿಗಳಲ್ಲದಲೇ ದೇವಾಲಯಗಳನ್ನು ಸಹ ಕಟ್ಟಿಸಿದ್ರು. ಇಂದಿಗೂ ಸಹ ಆ ದೇವಸ್ಥಾನದಲ್ಲಿ ರಥೋತ್ಸವದ ಸಮಯದಲ್ಲಿ ಆ ಮನೆತನದ ಹಿರಿಯ ಪ್ರತಿನಿಧಿಗೆ ಎಲ್ಲರಿಗಿಂತಲೂ ಮುಂದಾಗಿ ಪ್ರಸಾದ ಕೊಡುವಂತಹ ಹಕ್ಕಿದೆ ಎನ್ನುವಂತಹ ಮಾತನ್ನು ಪ್ರಸಾದವನ್ನು ಪಡೆಯುವಂತಹ ಹಕ್ಕಿದೆ ಎನ್ನುವಂತಹ ಮಾತನ್ನು ಇಲ್ಲಿ ಹೇಳ್ತಾರೆ. ಹಾಗೆ ಲೇಖಕರು ಅವರ ಹುಟ್ಟೂರಿನಲ್ಲಿ ಮುಸ್ಲಿಮರ ಸಂಪ್ರದಾಯ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆನೂ ಕೆಲವು ಮಾತುಗಳನ್ನು ಹೇಳಿದರು. ಅದಾದ ಮೇಲೆ ಅವರ ಮನೆತನದಲ್ಲಿ ಏನಾಗಿದೆ, ಈಗ ಅವ್ರ ಮನೆಯಲ್ಲಿ ಗೌರಿ ಹಬ್ಬ ಅಥವಾ ಗಣೇಶ ಚತುರ್ಥಿ, ಕೃಷ್ಣಾಷ್ಟಮಿ ಇಂಥ ಹಬ್ಬಗಳಾದಂಥ ಸಂದರ್ಭದಲ್ಲಿ ಅವತ್ತಿನ ಬೆಳಗ್ಗೆ ಮುಸಲ್ಮಾನ್ ಸಮಾಜದ ಮುಖಂಡರುಗಳು ಬರ್ತಾ ಇದ್ರು ಅವ್ರ ಮನೆಗೆ, ಲೇಖಕರ ಮನೆಗೆ ಬಂದು ಕುಶಲೋಪಚಾರ ಮಾತನಾಡ್ತಾ ಇದ್ರು, ಕಷ್ಟ ಸುಖ ವಿಚಾರಿಸು. ಆಗ ಅವರಿಗೆ ಮನನಲ್ಲಿ ಮಾಡಿದಂತಹ ಭಕ್ಷ್ಯ ಭೋಜ್ಯಗಳ ಸಿಹಿ ತಿಂಡಿಗಳನ್ನು ಅವರಿಗೆ ಕೊಟ್ಟು ಗೌರವಿಸ್ತಾ ಇದ್ರು ಲೇಖಕರ ಮನೆಯಿಂದ. ಒಂದು ಸಾರಿ ಲೇಖಕರ ತಾಯಿಗೆ ಹುಷಾರಿದ್ದಂಗಾಯಿತು. ಹಾಗಾಗಿ ಕಾಯಿಲೆ ಬಿದ್ದ ಕಾರಣದಿಂದ ಅವರ ತಂದೆಯವರೇ ಮಾಡಿದರು, ಅಂಗಡಿಗೆ ಹೋಗಿ ಲಾಡುಗಳನ್ನು ತೊಗೊಂಬಂದು ಮುಸ್ಲಿಂ ಸಮಾಜದ ಬಂಧುಗಳಿಗೆ ಕೊಟ್ಟರು, ಅವ್ರ ಮನೆಗೆ ಬಂದರು. ಅಂಥ ಒಂದು ಸಂದರ್ಭದಲ್ಲಿ ಆ ಮುಸ್ಲಿಂ ಸಮಾಜದ ಬಂಧುಗಳು ಅವ್ರ ಮನೆಗೆ ಬಂದರು, ಹೇಳ್ತಾರೆ, ರಾಯರೇ, ಅಂಗಡಿಯಿಂದ ತಂದುಕೊಳ್ಳೋದಕ್ಕೆ ನಮ್ಮಲ್ಲಿ ತಗೊಳ್ಳೋದಕ್ಕೆ ಹಣ ಇಲ್ವಾ? ನಿಮ್ಮ ಮನೆಯಲ್ಲಿ ಏನು ಮಾಡಿದ್ರು ಅದು ಕೊಡಿ, ಇಲ್ಲ ಅಂದರೆ ಒಂದು ದೊಡ್ಡ ಕಲ್ಲು ಸಕ್ಕರೆನೋ ಅಥವಾ ಬೆಲ್ಲನೋ ಯಾವುದಿದೆಯೋ ಅದನ್ನೇ ಕೊಡಿ, ಅದನ್ನು ನಿಮ್ಮ ಹಬ್ಬದ ಪೂಜೆಯ ಪ್ರಸಾದ ಅಂತ ಹೇಳಿ ನಾವೆಲ್ಲ ತೆಗೆದುಕೊಳ್ತೀವಿ, ಅದು ನಮ್ಮ ತಲತಲಾಂತರದಿಂದ ಬಂದಿರುವಂಥ ಹಳೆ ಸಂಪ್ರದಾಯ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಈ ರೀತಿಯಾಗಿ ಒಂದು ಏನು ಸಹಿಷ್ಣುತಾ ಭಾವನೆ ಅವರಲ್ಲೆಲ್ಲ ಇರುತ್ತೆ, ಹೊಂದಾಣಿಕೆಯ ಭಾವನೆ ಇರುತ್ತೆ, ಅದೇನು ಅಂತ ಹೇಳ್ತಾ ನಮ್ಮ ಲೇಖಕರು ಮಗ್ಗದ ಸಾಹೇಬ ಪಾಠದ ವಿಚಾರದಲ್ಲಿ ಹೇಳ್ತಾ ಇದ್ದಾರೆ. ಈ ಅಬ್ದುಲ್ ರಹೀಂ ಸಾಹೇಬರಿಗೆ ಮಗ್ಗದ ಸಾಹೇಬ ಅಂತ ಏನಾದರೂ ಹೇಳಿದ್ರೆ ಬಹಳ ಸಿಟ್ಟು ಬರ್ತಾ ಇತ್ತು. ಯಾಕಪ್ಪ ಅಂದರೆ ಅವನು ಹೇಳ್ತಾ ಇದ್ದ, ಈ ಅರಿಷ್ಟ ಮಗ್ಗದ ಹೆಸರೆತ್ತಬೇಡಿ, ಅದು ಮಗ್ಗವಲ್ಲ, ಕೊರಳಿಗೆ ಹಗ್ಗ ಅನ್ನೋ ಮಾತನ್ನು ಹೇಳ್ತಾರೆ. ಅದು ಹೆಂಗನ್ನೋದು ಕಾರಣ ಇದೆ, ಯಾಕಪ್ಪ ಅಂದ್ರೆ ಆಗಿನ ಕಾಲದಲ್ಲಿ ಅವರ ತಾತಂದ್ರ ಒಂದು ಕಾಲದಲ್ಲಿ ಬ್ರಿಟಿಷ್ನವರು ಬರೀ ಕಡಿಮೆ ಬೆಲೆ ಮಾಡುವಂತಹ ವಿದೇಶದ ಮಿಲ್ಲಿನ ಬಟ್ಟೆಗಳನ್ನು ಕಡಿಮೆ ಬೆಲೆಗೆ ತಂದು ಇಲ್ಲಿ ಮಾರಾಟ ಮಾಡೋದಕ್ಕೆ ಶುರು ಮಾಡಿದ್ರು.
ಅವು ನಿಜವಾದ ನಿಷ್ಕೃಷ್ಟವಾದಂಥ ವಸ್ತುಗಳೇ ಆಗಿತ್ತು. ಒಂದು ತಿಂಗಳ ಬಣ್ಣ ಎಲ್ಲ ಹೋಗ್ತಾ ಇತ್ತು, ಒಳ್ಳೆ ಕಳೆ ಬರ ಹೋಗ್ತಾ ಇತ್ತು, ಹೊಸ ಅಸ್ಥಿ ಪಂಜರ ಆದಂಗೆ ಆಗ್ತಾ ಇತ್ತು ಈ ರೀತಿಯಾದಂಥ ಬಟ್ಟೆಗಳು. ಆದರೂ ಸಹ ಜನಕ್ಕೆ ಬೇಕಾಗಿತ್ತು ಅಂಥ ಅಕ್ಕದ ಬಟ್ಟೆಗಳು ಕಡಿಮೆ ಬೆಲೆಗೆ ಗುಣವನ್ನು ಯಾರೂ ಸಹ ಕೇಳೋದಿಲ್ಲ. ಅಲ್ಲಿ ಬೇಕಾಗಿರುವಂಥದ್ದು ನಮಗೆ ಕಡಿಮೆ ಬೆಲೆಗೆ ಸಿಗುವಂಥದ್ದು. ಹಾಗಾಗಿ ಜನ ಎಲ್ಲ ವಿದೇಶದ ಬಟ್ಟೆಗಳಿಗೆ ಮಾರುವುದು, ಹಾಗಾಗಿ ಮಗ್ಗದ ಬಟ್ಟೆಗಳನ್ನು ಕೇಳರು ಇಲ್ದಂಗೆ ಆಗೋದ್ರು. ಇಂಥ ಒಂದು ಸ್ಥಿತಿನಲ್ಲಿ ಅಬ್ದುಲ್ ರಹೀಮನ ಒಂದು ಸ್ಥಿತಿ ಗತಿ ಪಾಪ ಬಹಳ ಕಷ್ಟ ಆಯಿತು. ಹಿರಿಯರು ಕಟ್ಟಿದಂತಹ ಒಂದು ಹಳೆ ಕಾಲದ ಮನೆ, ಒಂದಿಷ್ಟು ತೋಟ, ಜೊತೆಗೆ ಆ ಮಗ್ಗಗಳೆಲ್ಲ ಧೂಳು ತುಂಬಿಕೊಂಡು ಹೋದವು. ಮಗ್ಗ ನೇಯ್ತಾ ಇಲ್ಲ, ಬಟ್ಟೆ ನೇಯ್ತಾ ಇಲ್ಲ, ಮಗ್ಗ ನಡೀತಾ ಇಲ್ಲ. ಆ ಮಗ್ಗಗಳಿಗೆ ಎಲ್ಲ ಒಂದು ರೀತಿ ಈ ಜೇಡನ ಬಲೆಗಳು ಕುತ್ಕೊಂಡು ಅದು ತುಂಬ ಜೇಡನ ಬಲೆ ಕಟ್ಟಿಕೊಡ್ತು. ಈಗ ನಾವು ಮನೆಯಲ್ಲಿ ಏನಾದರೂ ಧೂಳು ಹೊಡಿದೆ ಇದ್ದರೆ ಜೇಡ ಕಟ್ಟಿರುತ್ತೆ. ಹಾಗಾಗಿ ಯಾವಾಗ ಇವನು ಮಗ್ಗವನ್ನೇ ಮುಟ್ಟಿಲ್ಲ, ಜೇಡ ಬಲೆ ಕಟ್ಕೊಂಡ್ಬಿಡ್ತು. ಹಿಂಗಾಗೋಯ್ತು, ಊಟಕ್ಕೂ ಇದೆಯೋ ಇಲ್ಲವೋ ಎನ್ನಂತೆ ಆಗೋಯ್ತು. ಇಂತಹ ಒಂದು ಸ್ಥಿತಿ ಆಗೋಯಿತು. ಇಷ್ಟು ಪಾಠ ಆಗಿತ್ತು ಕಳೆದ ತರಗತಿಯಲ್ಲಿ. ಈಗ ಮುಂದಿನ ಪಾಠ ಭಾಗವನ್ನು ನಾವು ಈ ತರಗತಿಯಲ್ಲಿ ನೋಡೋಣ. ಅಲ್ವಾ ನೋಡ್ತಾ ಇದ್ರಲ್ಲ, ಸರಿ. ಈಗ ಅವನಿಗೆ ಒಂದೇ ಅಟ, ಒಂದೇ ರೋತ. ಅವನ ಮೂವರು ಗಂಡು ಮಕ್ಕಳಿಗೆ ಒಂದಿಷ್ಟಾದರೂ ವಿದ್ಯಾಭ್ಯಾಸ ಕೊಡಿಸಿ ಸರ್ಕಾರಿ ನೌಕರರನ್ನಾಗಿ ಮಾಡಬೇಕು ಎಂದು ಅಂತೆ ಇಬ್ಬರು ಮಕ್ಕಳು ವಿಧೇಯರಾಗಿ ಅವನ ಅಭಿಷ್ಟವನ್ನು ನೆರವೇರಿಸಿದರು. ಒಬ್ಬ ಸರ್ಕಾರಿ ಕಚೇರಿಯಲ್ಲಿ ಗುಮಾಸ್ತನಾದ, ಇನ್ನೊಬ್ಬ ಪೋಸ್ಟ್ ಮಾಸ್ತರ್ ಆದ. ಆದರೆ ಕೊನೆಯ ಮಗ ಕರೀಂನಿಂದ ಬಹಳ ನಿರಾಸೆ ಉಂಟಾಯಿತು. ಕರೀಂ ಆಟದಲ್ಲೂ ಪಾಠದಲ್ಲೂ ಬಹು ಚುರುಕು, ಬುದ್ಧಿವಂತ, ಅಸನ್ಮುಖಿ, ಎಲ್ಲರಿಗೂ ಬೇಕಾದವನು. ಆದರೆ ಏನೋ ಕಾರಣದಿಂದ ಅವನಿಗೆ ಅನಿಷ್ಟ ಮಗ್ಗದಲ್ಲಿ ಬಹಳ ಅಭಿರುಚಿ. ಮನೆಯಲ್ಲಾದರೂ ಮಗ್ಗವನ್ನು ಮುಟ್ಟಲು ತಂದೆ ಬಿಡುತ್ತಿರಲಿಲ್ಲ. ಆದರೆ ಮಗನ ಗ್ರಹಚಾರೆಯಲ್ಲಿ ಶಾಲೆಯಲ್ಲಿ ಮಗ್ಗ ಉದ್ಭವಿಸಬೇಕೇ? ಮಹಾತ್ಮ ಗಾಂಧಿ ಪ್ರೇರಣೆಯಿಂದ ಕೆಲವು ಶಾಲೆಗಳಲ್ಲಿ ನವೀನ ಶಿಕ್ಷಣ ಆರಂಭವಾಯಿತು. ಈ ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಹಲವು ತರಹದ ಔದ್ಯೋಗಿಕ ಶಿಕ್ಷಣವನ್ನು ಕೊಡುವುದು, ಅವರಲ್ಲಿ ಹಸ್ತಕೌಶಲ್ಯವನ್ನು, ದೇಹಶ್ರಮದಲ್ಲಿ ಗೌರವ ಭಾವವನ್ನು ಉಂಟು ಮಾಡುವುದು ಒಂದು ಭಾಗವಾಗಿತ್ತು. ಕೆಲವರಿಗೆ ಬಡಗಿಯ ಕೆಲಸ, ಕೆಲವರಿಗೆ ಬೆತ್ತದ ಕುರ್ಚಿ ಕೆಲಸ ಇತ್ಯಾದಿ ಸಾಮಗ್ರಿಗಳನ್ನು ಮಾಡುವ, ಕೆಲವರಿಗೆ ಕೃಷಿ, ಕೆಲವರಿಗೆ ಮಗ್ಗದ ಕೆಲಸವನ್ನು ಕಲಿಸತೊಡಗಿದ್ದರು. ಹುಡುಗ ಕರೀಂ ಮಗ್ಗದ ಕೆಲಸವನ್ನು ಮೀನು ನೀರಿನಲ್ಲಿ ಈಜುವಷ್ಟೇ ಸುಲಭವಾಗಿ ಕಲಿತು ಬಹು ನಿಪುಣನಾಗಿ ಬಿಟ್ಟ. ಅವನ ತಂದೆಗೆ ರೋಷ ಉಕ್ಕಿ ಬಂತು. ಮುಖ್ಯೋಪಾಧ್ಯಾಯ ಶಂಕರಪ್ಪ ಅವರೊಡನೆ ನಿಷ್ಠೂರವಾಗಿ ಜಗಳವಾಡಿದ್ದನು. ಆದರೆ ಹುಡುಗ ಕರೀಂ ಶಾಲೆಯ ಮಗ್ಗದಲ್ಲಿ ಒಂದು ಪರಿವರ್ತನೆಯನ್ನು ತನ್ನದೇ ಬುದ್ಧಿವಂತಿಕೆ ಹಾಗೂ ಕೌಶಲ್ಯದಿಂದ ಮಾಡಿಬಿಟ್ಟಿದ್ದ. ಅದನ್ನು ಶಂಕರಪ್ಪ ಅವರು ಸ್ವಾಭಾವಿಕವಾಗಿಯೇ ಪ್ರಶಂಸೆ ಮಾಡಿ ಮೇಲಧಿಕಾರಿಗಳಿಗೆ ವರದಿ ಮಾಡಿದ್ದರು. ಅದರ ಫಲಸ್ವರೂಪವಾಗಿ ಸರಕಾರದಿಂದ ಹುಡುಗ ಕರೀಂಗೆ ಒಂದು ಬೆಳ್ಳಿಯ ಪದಕವು, 100 ರೂಪಾಯಿ ಬಹುಮಾನವೂ ಬಂದು ಬಿಟ್ಟವು. ಹುಡುಗನ ಉತ್ಸಾಹ ಆಕಾಶಕ್ಕೇರಿತು. ತಂದೆ ಈ ಅಟಮಾರಿಗೆ ಮಗ್ಗದ ಹುಚ್ಚನ್ನು ಬಿಡಿಸಬೇಕೆಂದು ಶಾಲೆಯಿಂದಲೇ ಬಿಡಿಸಿಬಿಟ್ಟನು. ಹೆಡ್ ಮಾಸ್ಟರ್ ಶಂಕರಪ್ಪ ಅವರ ಎಷ್ಟೋ ಅನುನಯ ವಿನಯಗಳನ್ನು ಗಣಿಸದೆ ನಿರಾಕರಿಸಿದರು. ಒಂದು ದಿನ ಶಾಲೆಯ ವಾರ್ಷಿಕೋತ್ಸವ ಸಮಾರೋಪದಲ್ಲಿ ಹಳೆಯ ವಿದ್ಯಾರ್ಥಿಗಳ ಒಂದು ನಾಟಕವಿತ್ತು. ಅದರಲ್ಲಿ ಕರೀಂನದು ಸ್ತ್ರೀ ಪಾತ್ರ. ಅದಕ್ಕೆಂದು ತಾಯಿಯಿಂದ ಗೌಪ್ಯವಾಗಿ ಹಳೆಯ ಕಾಲದ ಚಿನ್ನದ ಸರವನ್ನು ಅಲಂಕಾರಕ್ಕೆಂದು ಎರವಲು ತೆಗೆದುಕೊಂಡ. ನಾಟಕ ಮುಗಿದ ನಂತರ ಮನೆಗೆ ಬರಲಿಲ್ಲ.
ಎಲ್ಲೋ ಮಾಯವಾಗಿ ಹೋದ. ತಂದೆಗೆ ಮೈಯಲ್ಲಿ ಅಗ್ನಿ ಸಂಚಾರವಾಯಿತು. ಮಗನನ್ನು ಕ್ರೂರವಾಗಿ ಶಪಿಸಿದನು. ಹಾಳಾಗಿ ಹೋಗಲಿ, ಹಠಮಾರಿ ತಂದೆಯ ಮಾತನ್ನು ಉಲ್ಲಂಘಿಸಿದವನು ಎಂದೂ ಮಾತ್ರ ತಿಳಿದಿದ್ದೆ, ಈಗ ಕಳ್ಳನೆಂದು ತಿಳಿಯಿತು. ನನಗೆ ಇಬ್ಬರೇ ಗಂಡು ಮಕ್ಕಳು. ಕಳ್ಳನಾದವನು ಮನೆ ಬಿಟ್ಟು ಓಡಿ ಹೋದವನು ಮಗನೇ ಅಲ್ಲ ಎಂದು ಆಣೆ ಹಾಕಿದನು. ಕೆಲವು ವರ್ಷಗಳ ನಂತರ ಕರಿ ಈಗ ಬೆಳೆದು ಯುವಕನಾಗಿದ್ದಾನೆ. ಮನೆಗೆ ಬಂದು ಬಾಗಿಲು ತಟ್ಟಿದ. ತಂದೆ ಬಾಗಿಲು ತೆರೆದು ಮುಖ ನೋಡಿ ಪಠಾರನೆ ಬಾಗಿಲು ಮುಚ್ಚಿದ. ಒಂದು ಗಂಟೆ ಬಾಗಿಲು ತಟ್ಟಿದರೂ ತಾಯಿ ಹೊತ್ತು ಅಂಬಲಿಸಿದರೂ ಬಾಗಿಲು ತೆರೆಯಲೇ ಇಲ್ಲ. ಕೊನೆಗೆ ನಿವೃತ್ತರಾಗಿರುವ ಶಂಕರಪ್ಪ ಅವರ ಮನೆಗೆ ಹೋಗಿ ಸಂಧಾನ ಮಾಡಿಸಿರಿ ಎಂದು ನಿವೇದಿಸಿದ. ನನ್ನ ಮುಖವನ್ನೇ ನೋಡಬಾರದು ಎಂದು ಹಠವಿದ್ದರೆ ಕೊನೆಗೆ ತಾಯಿಯಾದರೂ ನನ್ನನ್ನು ಕಾಣಬಾರದೆ. ಅಮ್ಮನ ಚಿನ್ನದ ಸರವನ್ನು ತಂದಿದ್ದೇನೆ, ಅದರೊಡನೆ 10,000 ರೂಪಾಯಿಗಳನ್ನು ತಂದಿದ್ದೇನೆ. ಅವನ್ನಾದರೂ ತಾಯಿಯ ಕಾಲ ಮೇಲೆ ಹಾಕಿ ಹೋಗುತ್ತೇನೆ. ತಂದೆಯವರಿಗೆ ಸಮಾಧಾನ ಹೇಳಿ, ನಿಮ್ಮ ಹಳೆಯ ಶಿಷ್ಯನಿಗೆ ಇದೊಂದು ಉಪಕಾರ ಮಾಡಿ ಎಂದ. ಶಂಕರಪ್ಪ ಅವರು ಮುದುಕನೊಡನೆ 1 ಗಂಟೆ ಗೋಬರೆದರು, ನಿವೇದಿಸಿದರು, ತರ್ಕಿಸಿದರು, ಚರ್ಚಿಸಿದರು, ಆದರೆ ನಿಷ್ಫಲವಾಯಿತು. ಒಂದು ಪದವನ್ನು ಕೇಳುವ ತಾಳ್ಮೆ ಮುದುಕನಿಗೆ ಇರಲಿಲ್ಲ. ಸಾಹೇಬ್ ಬಹದ್ದೂರ್ ಹುಸೇನ್ ಸಾಹೇಬರ ಕೀರ್ತಿಗೆ ಮಸಿ ಹಚ್ಚಿದ್ದಾನೆ. ಈ ಮಾತಿನಲ್ಲಿ ನೀವು ಅಡ್ಡಬಾಯಿ ಹಾಕಬೇಡಿ. ನೀವು ಕಲಿಸಿದ ಪಾಠದಿಂದಲೇ ಈ ಅಟಮಾರಿ ನಮ್ಮ ವಂಶದ ಕೀರ್ತಿಯನ್ನು ಮಣ್ಣು ಪಾಲು ಮಾಡಿದ. ಹಣ ತಂದಿದ್ದಾನಂತೆ, ಕಳವಿನ ಹಣವು, ದರೋಡೆಯ ಹಣವು ಎಂದು ಸಿಡುಕಿದ. ಶಂಕರಪ್ಪ ಅವರು ಮುಖ ಬಾಡಿಸಿಕೊಂಡು ಹಿಂತೆರಳಿದರು. ಕರೀಮ್ನಾಣ ಕಳವಿನದೂ ಅಲ್ಲ, ದರೋಡೆಯದೂ ಅಲ್ಲ. ಸಣ್ಣ ಪ್ರಾಯದಲ್ಲೇ ಮಗ್ಗದ ಸಹಕಾರಿ ಸಂಘವೊಂದನ್ನು ಸ್ಥಾಪಿಸಿ ಅವನೀಗ ಅದರ ಅಧ್ಯಕ್ಷನಾಗಿದ್ದಾನೆ. ಸಾಕಷ್ಟು ಯಶಸ್ವಿಯೂ ಧನವಂತನೂ ಆಗಿದ್ದಾನೆ. ಅದು ಅಲ್ಲದೆ ಮಗ್ಗದ ಯಂತ್ರದ ಪ್ರಯೋಗದಲ್ಲಿ ಹೊಸ ಹೊಸ ಸುಧಾರಣೆಗಳನ್ನು ಪರಿವರ್ತನೆಗಳನ್ನು ತಂದು ಹೆಸರು ಮಾಡಿದ್ದಾನೆ. ಆದರೆ ಈ ವಿಷಯದ ಲವಲೇಶವು ತಂದೆಗೆ ತಿಳಿಯದು. ಏಕೆಂದರೆ ಆತ ಕರೀಮ್ನ ಕಡೆಗೆ ತನ್ನ ಹೃದಯವನ್ನು ಮನೆಯ ಬಾಗಿಲು ಮುಚ್ಚಿದಂತೆ ಸಂಪೂರ್ಣವಾಗಿ ಮುಚ್ಚಿಬಿಟ್ಟಿದ್ದಾನೆ. ಯಾರಾದರೂ ಕರೀಮ್ನ ಹೆಸರಿಟ್ಟಿದ್ದರೆ, ನನಗೆ 2 ಮಕ್ಕಳು, ಕಳ್ಳರ ಪರಿಚಯ ನನಗಿಲ್ಲ ಎಂದೇ ಅವನ ನಿಷ್ಠುರದ ಉತ್ತರ. ಕೆಲವು ವರ್ಷಗಳ ಆನಂತರ ಅಬ್ದುಲ್ ರಹೀಂ ಹಾಸಿಗೆಯಲ್ಲಿ ಹೊರಗಿದ್ದಾನೆ. ಅನಾರೋಗ್ಯದಿಂದ ನರಳುತ್ತಾ ಇದ್ದಾನೆ. ಎಲುಬಿನ ಅಂಧರವಾಗಿದ್ದಾನೆ. ಕಣ್ಣು ಸರಿಯಾಗಿ ಕಾಣಿಸುತ್ತಿಲ್ಲ, ಕಿವಿಯೂ ಸರಿಯಾಗಿ ಕೇಳುತ್ತಿಲ್ಲ. ಶಂಕರಪ್ಪ ಅವರು ಬಾಗಿಲು ತಟ್ಟಿದರು. ಒಳಗೆ ಬಂದು ಕೈಯಲ್ಲಿ ಒಂದು ವಾರ್ತಾಪತ್ರಿಕೆ. ರಹೀಂ ಸಾಹೇಬರೇ, ಈ ಪತ್ರಿಕೆ ನೋಡಿದ್ದೀರಾ? ಈ ಭಾವಚಿತ್ರ ನೋಡಿ. ಮುದುಕ ಕಣ್ಣಿನ ಹತ್ತಿರ ತಂದ. ಆದರೆ ಪಾಪ, ಕಣ್ಣು ಮಂಜಾಗಿವೆ, ಏನೂ ತೋರದು. ಅವನ ಹೆಂಡತಿ ಬಂದು ವಾರ್ತಾಪತ್ರಿಕೆ ತೆಗೆದುಕೊಂಡು ಓದಳು. ಕರೀಂ, ನಮ್ಮ ಕರೀಂ, ನಮ್ಮ ಕರೀಂ ಎಂದು ಗಟ್ಟಿಯಾಗಿ ಉದ್ಘರಿಸಿದಳು. ಏನು, ಜೈಲಿಗೆ ಹೋದನೆ? ಭಾಷೆ ಆಯಿತೆ? ಇನ್ನೂ ಮನೆತನದ ಮೇಲೆ ಏನು ಅಪಕೀರ್ತಿ ಏನಿದ್ದಾನೆ ಎಂದು ಮುದುಕ ಕೆಮ್ಮುತ್ತಾ ಕೆಮ್ಮುತ್ತಾ ಗರ್ಜಿಸಿದ. ರಹೀಂ ಸಾಹೇಬರೇ, ನಿಮ್ಮ ಮಗ ಕರೀಂಗೆ ರಾಷ್ಟ್ರಪತಿಯವರು ಪದ್ಮಭೂಷಣ ಬಿರುದನ್ನು ಕೊಟ್ಟಿದ್ದಾರೆ. ಅದರ ಭಾವಚಿತ್ರ ಈ ವಾರ್ತಾಪತ್ರಿಕೆಯಲ್ಲಿದೆ. ಹಾ, ಪದ್ಮಭೂಷಣ ಅಂದರೇನು? ಪದ್ಮಭೂಷಣ ಅಂದರೆ ಸಾಹೇಬ್ ಬಹದ್ದೂರ್ಗಿಂತಲೂ ಮೇಲಿನ ಬಿರುದು. ಖಾನ್ ಸಾಹೇಬ್, ಖಾನ್ ಬಹದ್ದೂರ್, ದಿವಾನ್ ಬಹದ್ದೂರ್ ಇವೆಲ್ಲದರಿಂದಲೂ ಮೇಲೆ ದೊಡ್ಡ ಬಿರುದು. ಕರೀಂ, ನನ್ನ ಕರೀಂ ಸಾಹೇಬ್ ಬಹದ್ದೂರ್ಗಿಂತಲೂ ಮೇಲಾದನೆ. ದೇವರು ದೊಡ್ಡವನು, ದೇವರು ದಯಾಳು. ನನ್ನ ಬಾಯಿಯಿಂದ ಬಿದ್ದ ಕೆಟ್ಟ ಮಾತನ್ನು ದೇವರು ಕಿವಿಗೆ ಹಾಕಿಕೊಳ್ಳಲಿಲ್ಲ. ನನ್ನ ಕರೀಂ ಮಗ್ಗದ ಹುಸೇನ್ ಸಾಹೇಬರ ಹೆಸರಿಗೆ ಕೀರ್ತಿ ತಂದ ಎಂದು ಕೆಮ್ಮುತ್ತಾ ಕೆಮ್ಮುತ್ತಾ ಬಿಕ್ಕಿ ಬಿಕ್ಕಿ ಹಳತೊಡಗಿದ ಭಾವುಕನಾಗಿ.
ಈಗ ಈ ಭಾಗದ ಒಂದು ಪಾಠ ಭಾಗದ ವಿವರಣೆಯನ್ನು ನಾವು ನೋಡೋಣ. ಇಲ್ಲಿ ಮಗ್ಗಗಳೆಲ್ಲ ಜೇಡನ ಬಲೆಯಿಂದಾಗಿ ಆಚ್ಛಾದಿತವಾಗಿವೆ, ಮುಚ್ಚಿಕೊಂಡಿದೆ. ಪಾಪ ಮನೆಯಲ್ಲಿ ಊಟಕ್ಕೆ ಇದೆಯೋ ಇಲ್ಲವೋ ಅನ್ನೋ ಸ್ಥಿತಿನೂ ಸಹ ಉಂಟಾಗಿದೆ, ಆ ರೀತಿ ಆಗಿದೆ. ಆದರೆ ಅಬ್ದುಲ್ ರಹೀಮನಿಗೆ ಒಂದೇ ಆಟ ರೋಥ ಏನಪ್ಪ ಅಂದರೆ, ತನ್ನ ಮೂವರು ಗಂಡು ಮಕ್ಕಳಿಗೆ ಒಂದು ಸ್ವಲ್ಪನಾದರೂ ವಿದ್ಯಾಭ್ಯಾಸವನ್ನು ಕೊಡಿಸಿ ಅವರನ್ನು ಸರ್ಕಾರಿ ನೌಕರರನ್ನಾಗಿ ಮಾಡಬೇಕು, ಅಂದರೆ ಸರ್ಕಾರಿ ಕೆಲಸವನ್ನು ಕೊಡಿಸ್ಬೇಕು ಅನ್ನೋ ಒಂದು ಭಯ. ಅದರಂತೆ ಅವನ ಇಬ್ಬರು ಗಂಡು ಮಕ್ಕಳು ಅಪ್ಪ ಹೇಳಿದ ಮಾತನ್ನು ಕೇಳಿಕೊಂಡು ಓದಿಕೊಂಡು ತಂದೆಯ ಅಭಿಷ್ಟವನ್ನು, ಅಭಿಷ್ಟ ಅಂದರೆ ಬಯಕೆ, ಅಭಿಷ್ಟ ಅಂದರೆ ಬಯಕೆ, ಬಯಕೆಯನ್ನು ನೆರವೇರಿಸ್ತಾರೆ. ಅಂದರೆ ಇಬ್ಬರು ಚೆನ್ನಾಗಿ ಓದಿರು, ಇಬ್ಬರು ಸರ್ಕಾರಿ ಕೆಲಸಕ್ಕೆ ಸೇರಿಕೊಂಡ್ರು, ಒಬ್ಬ ಸರ್ಕಾರಿ ಕಚೇರಿಯಲ್ಲಿ ಗುಮಾಸ್ತನಾದ, ಗುಮಾಸ್ತ ಅಂದರೆ ಕ್ಲರ್ಕ್ ಅಂತೀವಲ್ಲ, ಇನ್ನೊಬ್ಬ ಪೋಸ್ಟ್ ಮಾಸ್ಟರ್ ಆದ. ಆದರೆ ಕೊನೆ ಮಗ ಇದನ್ನೆಲ್ಲ ಕರಿ, ಅವನಿಂದ ತಂದೆಗೆ ಬಹಳ ನಿರಾಸೆ ಆಯಿತು. ಯಾಕಪ್ಪ ಅಂದರೆ ಅವನು ಯಾವುದು ಕೆಲಸ, ಆದರೆ ಇವನು ಆಟದಲ್ಲೂ ಬಹಳ ಚುರುಕು, ಬುದ್ಧಿವಂತ, ಅಸನ್ಮುಖಿ. ಅಸನ್ಮುಖಿ ಅಂದರೆ ನಗುಮುಖದಿಂದ ಕೂಡಿದ್ದ, ಅಂದರೆ ಎಲ್ಲರಿಗೂ ಬೇಕಾದ. ಆದರೆ ಇವನಿಗೆ ಏನಪ್ಪ ಅಂದರೆ ಏನು ಕಾರಣ ಗೊತ್ತಿಲ್ಲ ಅವನಿಗೆ, ಇವರಪ್ಪ ಅನಿಷ್ಟ ಮಗ್ಗ ಅಂತಿದ್ನಲ್ಲ ಆ ಮಗ್ಗದಲ್ಲಿ ಇವನಿಗೆ ಅತಿಯಾದ ಅಭಿರುಚಿ. ಮಗ್ಗದಿಂದ ಬಟ್ಟೆಯನ್ನು ನೇಮಿ ಮಾಡಬೇಕು, ಈ ಥರ ಅವನಿಗೆ ಆಸೆ, ಮಗ್ಗದಲ್ಲಿ ಅಭಿರುಚಿ. ಮನೆಯಲ್ಲ ಆದರೂ ಅವರಪ್ಪ ಮಗ್ಗ ಮುಟ್ಟಕ್ಕೆ ಬಿಡ್ತಿರಲಿಲ್ಲ, ಆದರೆ ಇವನು ಗ್ರಹಚಾರನೆ ಶಾಲೆಯಲ್ಲೇ ಮಗ್ಗ ಉದ್ಭವಿಸಬೇಕೇ. ಆ ಕಾಲದಲ್ಲಿ ಮಹಾತ್ಮ ಗಾಂಧೀಜಿಯವರ ಪ್ರೇರಣೆಯಿಂದಾಗಿ ಕೆಲವು ಶಾಲೆಗಳಲ್ಲಿ ಆಧುನಿಕ ಶಿಕ್ಷಣ ಅಥವಾ ನವೀನ ಶಿಕ್ಷಣ ಎನ್ನುವಂತಹ ಒಂದು ಆ ಶಿಕ್ಷಣದ ವಿಭಾಗ ತೆರೆ, ಅಂದರೆ ಔದ್ಯೋಗಿಕ ಶಿಕ್ಷಣ. ಅಲ್ಲಿ ವಿದ್ಯಾರ್ಥಿಗಳಿಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ, ಅಂದರೆ ಉದ್ಯೋಗ ಮಾಡೋದಕ್ಕೆ, ಅದನ್ನು ಕಲಿಯೋದಕ್ಕೆ ಅವಕಾಶ ಆಗ್ತಾ ಇರುತ್ತೆ. ಅಲ್ಲಿ ಕೆಲವು ಮಕ್ಕಳಿಗೆ ಬಡಿಗೆಯ ಕೆಲಸ, ಕಾರ್ಪೆಂಟರ್ ಅಂತ ಹೇಳ್ತಾರೆ, ಕೆಲವು ಮಕ್ಕಳಿಗೆ ಬಿದಿರಿನ ಬುಟ್ಟಿಯನ್ನು ಎಣೆಯುವುದು, ಬಿದಿರಿನ ಪೀಠೋಪಕರಣಗಳನ್ನು ತಯಾರು ಮಾಡುವಂಥದ್ದು, ಕೆಲವು ಮಕ್ಕಳಿಗೆ ಕೃಷಿಯ ಬಗ್ಗೆ, ಕೆಲವರಿಗೆ ಮಗ್ಗದ ಕೆಲಸ, ಹೀಗೆ ಅವರ ಒಂದು ಕೌಶಲ್ಯವನ್ನು ನೋಡಿ ಔದ್ಯೋಗಿಕ ಶಿಕ್ಷಣವನ್ನು ನೀಡುವಂಥದ್ದು. ಇದೆಲ್ಲ ಉದ್ಭವ ಆಗುತ್ತೆ ಶಾಲೆಗಳಲ್ಲಿ. ಆಗ ಹುಡುಗ ಇದ್ದಲ್ಲ ಖರಿ, ಅವನು ಈ ಮಗ್ಗದ ಕೆಲಸವನ್ನು ಬಹಳ ಸಲೀಸಾಗಿ ಸರಾಗವಾಗಿ ಕಲ್ತ್ಕೊಂತಾನೆ. ಹೇಳ್ತಾರೆ ಮೀನು ನೀರಿನಲ್ಲಿ ಈಗಷ್ಟೇ ಸರಾಗವಾಗಿ ಮಗ್ಗದ ಎಲ್ಲ ಕೆಲಸವನ್ನು ಸುಲಭವಾಗಿ ಕಲ್ತ್ಕೊಂಡು ಅದರಲ್ಲಿ ನಿಪುಣನಾದ, ನಿಪುಣ ಅಂದರೆ ಪ್ರಾವೀಣ್ಯತೆಯನ್ನು ಪಡೆದ ಮಗ್ಗದ ಕೆಲಸದಲ್ಲಿ. ಹಾಗೆ ಇದನ್ನೆಲ್ಲ ಕೇಳಿ ಅವ್ರ ತಂದೆಗೆ ರೋಷ ಹುಕ್ಕಿ ಬಂತು, ಸಿಟ್ಟು ಜಾಸ್ತಿ ಆಯಿತು. ಅವನು ಶಾಲೆಯಲ್ಲಿ ಮಗ್ಗ ಕಲಿತಾ ಇದ್ದಾನಂತೆ, ಮಗ್ಗದಲ್ಲಿ ಒಳ್ಳೆ ಪ್ರಾವೀಣ್ಯತೆ ಪಡೆದಿದ್ದಾನಂತೆ, ಇವೆಲ್ಲ ಕೇಳಿ ಅವರ ಅಪ್ಪನ ತುಂಬ ಬೇಜಾರಾಗುತ್ತೆ. ಕೊನೆಗೆ ಅವರಪ್ಪ ಅಬ್ದುಲ್ ರಹೀಮ್ ಅವರು ಆ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ
ಶಂಕರಪ್ಪ ಅವ್ರನ್ನ ಕರೆಸಿ ಕೊನೆಗೆ ಅವ್ರ ಹತ್ರ ಮಾತಾಡ್ತಾರೆ. ಕೊನೆಗೆ ಇವರೇ ಹೋಗಿ ಅಲ್ಲಿ ಆ ಶಂಕರಪ್ಪರ ಹತ್ರ ಮಾತಾಡಿ ಜಗಳನ್ನೂ ಸಹ ಆಡ್ತಾರೆ. ಆದರೆ ಕರೀಂ ಶಾಲೆಯ ಮಗ್ಗದಲ್ಲಿ ಒಂದು ಪರಿವರ್ತನೆಯನ್ನು ತನ್ನದೇ ಆದಂತಹ ಬುದ್ಧಿವಂತಿಕೆಯಿಂದ ಕೌಶಲದಿಂದ ಮಾಡಿಬಿಟ್ಟಿದ್ದ. ಇದನ್ನೆಲ್ಲ ಆ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಶಂಕರಪ್ಪನವರು ಸ್ವಾಭಾವಿಕವಾಗಿಯೇ ಪ್ರಶಂಸೆ ಮಾಡಿ ಅಂದರೆ ಹೊಗಳಿ ಮೇಲಧಿಕಾರಿಗಳಿಗೆ ವರದಿಯನ್ನು ಮಾಡಿದರು. ಅದರ ಫಲದಿಂದಾಗಿ ಸರ್ಕಾರದಿಂದ ಆ ಹುಡುಗನಿಗೆ ಒಂದು ಬೆಳ್ಳಿ ಪದಕನು ಬಂದಿತ್ತು, 100 ರೂಪಾಯಿ ಬಹುಮಾನವೂ ಸಹ ಬಂದ್ಬಿಟ್ಟಿತ್ತು. ಮಗದ ಒಂದು ಒಳ್ಳೆಯ ಆವಿಷ್ಕಾರದಿಂದಾಗಿ ಅಂದರೆ ಒಂದು ಒಳ್ಳೆಯ ಮಗ್ಗದ ಆವಿಷ್ಕಾರವನ್ನು ಹೊಸ ರೀತಿಯನ್ನು ಮಾಡಿದ್ರಿಂದಾಗಿ ಹೇಳಿ. ಸರಿ, ಹುಡುಗನ ಉತ್ಸಾಹ ಆಕಾಶಕ್ಕೆ ಏರಿತು, ಅಂದರೆ ಹೆಚ್ಚಾಯಿತು. ಇನ್ನೂ ನಾನೇನಾದರೂ ಮಗ್ಗದಲ್ಲಿ ಹೊಸ ಹೊಸ ರೀತಿ ನೀತಿಗಳನ್ನು ಕಂಡುಹಿಡಿಬೇಕು. ಡಾಬಿ ಸೆಟ್ಟಿಂಗ್ ಹೆಂಗೆ ಈ ಥರ ಏನೋ ಅದರಲ್ಲಿ ಬರ್ತವಂತ, ಇನ್ನೂ ಹೊಸ ಹೊಸ ಏನು ಮಾಡ್ಬೋದು, ನವೀನ್ಯತೆ ನಾವೀನ್ಯತೆಯಲ್ಲಿ ಏನೇನು ಮಾಡ್ಬೋದು. ಅರೆ, ಆದರೆ ಅವ್ರ ತಂದೆಗೆ ಈ ಅಟಮಾರಿಗೆ ಮಗ್ಗದ ಹುಚ್ಚನ್ನು ಬಿಡಿಸ್ಬೇಕು ಏನಾದ್ರು ಮಾಡಿ ಅಂತ ಹೇಳಿ ಹೆಡ್ಮಾಸ್ ಶಂಕರಪ್ಪ ಅವರು ಅದು ಕೇಳ್ತಾರೆ. ಅವರು ಒಪ್ಪೋದಿಲ್ಲ. ಕೊನೆಗೆ ಇವನ್ನೇನು ಮಾಡೋಕ್ಕಾಗೋದಿಲ್ಲ ಅಂತ ತಿಳ್ಕೊಂಡು ಅಬ್ದುಲ್ ರಹೀಂ ಸಾಹೇಬರು ಕರೀಂನನ್ನು ಶಾಲೆಯಿಂದಲೇ ಬಿಡಿಸ್ಬಿಡ್ತಾರೆ. ಯಾವಾಗ ಶಾಲೆಯಿಂದ ಬಿಡಿಸಿದ ಮೇಲೆ ಶಂಕರಪ್ಪ ಅವರು ಹೆಡ್ ಮಾಸ್ಟರ್ ಅಲ್ಲ, ಅವರು ಬಂದು ಪಾಪ ಎಷ್ಟೋ ಒಳ್ಳೊಳ್ಳೆಯ ಮಾತುಗಳನ್ನು ಹೇಳ್ತಾರೆ, ಏನು ಹೇಳಿದರೂ ಸಹ ಕೇಳದೇ ಇಲ್ಲ. ಸ್ವಲ್ಪ ದಿವಸ ಆಯಿತು. ಒಂದಿನ ಶಾಲೆಯಲ್ಲಿ ವಾರ್ಷಿಕೋತ್ಸವ ಸಮಾರಂಭ ನಡೀತಾ ಇದೆ. ಹಳೆ ವಿದ್ಯಾರ್ಥಿಗಳ ಒಂದು ನಾಟಕ ಇರುತ್ತೆ, ಆ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ. ಸರಿ, ಅದರಲ್ಲಿ ಕರೀಂನು ಸಹ ಒಂದು ಪಾತ್ರ ಮಾಡಿರ್ತಾನೆ, ಸ್ತ್ರೀ ಪಾತ್ರ. ಆಗ ತಾಯಿ ಹತ್ರ ಬಂದು ತಾಯಿಗೆ ಗೌಪ್ಯವಾಗಿ ಯಾರಿಗೂ ಹೇಳಿದ್ರೆ, ಅಮ್ಮ ನಿಂದು ಹಳೆ ಕಾಲ ಚಿನ್ನ ಸರ ಇದೆಯಲ್ಲ ಕೊಡು ನನಗೆ, ನಾನು ಆಮೇಲೆ ತಂದು ಕೊಡ್ತೀನಿ, ನಾಟಕ ಮುಗಿಯುತ್ತಿದ್ದಂಗೆ ತಂದು ಕೊಡ್ತೀನಿ ಅಂತ ಇಸ್ಕೊಂಡು ಹೋದನು. ನಾಟಕ ಆದಮೇಲೆ ಇವನು ಬರೋದೇ ಇಲ್ಲ ಮನೆಗೆ ಎತ್ತಲು ಹೋಗ್ಬಿಡ್ತಾನೆ. ಇದೆಲ್ಲ ತಿಳಿದು ತಂದೆಗೆ ಮೈಯಲ್ಲಿ ಅಗ್ನಿ ಸಂಚಾರವಂತಾಯಿತು. ಅಗ್ನಿ ಸಂಚಾರ ಅಂದರೆ ಬೆಂಕಿ ಆದಂಗೆ ಆಯಿತು, ಸಿಟ್ಟು ಬಂದ್ಬಿಡ್ತು, ಸಿಟ್ಟು ಜಾಸ್ತಿ ಆಯಿತು. ಮಗನನ್ನು ಕ್ರೂರವಾಗಿ ಶಪಿಸಿದ, ಶಾಪ ಆಗ್ತಾ ಇದ್ದಾನೆ, ಹಾಳಾಗಿ ಹೋಗಲಿ ಅಠಮಾರಿ, ತಂದೆಯ ಮಾತನ್ನು ಉಲ್ಲಂಘಿಸಿದೋನು ಅಂತ ನಾನು ಮಾತ್ರ ತಿಳಿದಿದ್ದೆ. ಈಗ ಕಳ್ಳ ಅನ್ನೋದು ಸಹ ಗೊತ್ತಾಯಿತು, ನನಗಿಬ್ಬರೇ ಗಂಡ್ಮಕ್ಕಳು, ಕಳ್ಳನಾದವನು ಮನೆ ಬಿಟ್ಟು ಓಡಿ ಹೋದವನು ಮಗನೇ ಅಲ್ಲ ಎಂಬುದಾಗಿ ಅವನಿಗೆ ಅಭಿಶಾಪ ಹಾಕಿದರು. ಸುಮಾರು ವರ್ಷಗಳು ಕಳೆಯಿತು. ಅದಾದ ಮೇಲೆ ಕರೀಂ ಬೆಳೆದು ಯುವಕನಾಗಿದ್ದಾನೆ. ಪುನಃ ಊರಿಗೆ ಬಂದು ಮನೆಯ ಬಾಗಿಲನ್ನು ತಡ್ತಾನೆ. ಆಗ ಅವನ ತಂದೆ ಬಂದು ಬಾಗಿಲು ತೆಗೆದು ನೋಡ್ತಾರೆ, ಕರೀಂ ನೋಡಲೇ ತಡ, ನೋಡಿದ ತಕ್ಷಣ ಪುನಃ ಬಾಗಿಲನ್ನು ಪಠಾರನೆ ಹಾಕಿಬಿಟ್ಟು ಮುಚ್ಚಿ ಒಳಗಡೆ ಇವನು ಒಂದು ಗಂಟೆ ಬಡಿತ ಹೋಗಿ ಅಂದರೆ ಸಮಯ ಒಂದು ಗಂಟೆ ಸಮಯ ಬಾಗಿಲು ಬಡಿದ್ರು ಸಹ ಬಂದು ತೆಗೆಯೋದೇ ಇಲ್ಲ. ಸರಿ, ತಾಯಿ ಹತ್ತು ಅಂಬಲಿಸಿದ್ರು ಸಹ ಬಾಗಿಲನ್ನು ತೆಗೆಯಲಿಲ್ಲ. ಕೊನೆಗೆ ಶಾಲೆಯಿಂದ ನಿವೃತ್ತಿಯನ್ನು ಪಡೆದಿರುವಂತಹ ಶಂಕರಪ್ಪ ಅವರ ಮನೆ ಹತ್ರ ಹೋಗಿ, ಬನ್ನಿ ಸರ್ ಹಿಂಗೆ ಸಮಾಧಾನ ಮಾಡಿಸಿ ಎಂಬುದಾಗೆಲ್ಲ ಕೇಳ್ತಾರೆ. ಆಗ ಶಂಕರಪ್ಪ ಅವರು ಬಂದು ಬರ್ತಾರೆ. ಆ ಶಂಕರಪ್ಪ ಮಾಸ್ಟರ್ಗೆ ಹೋಗಿ ಹೇಳ್ತಾನೆ, ಮೊದಲು ನನ್ನ ಮುಖವನ್ನೇ ನೋಡಬಾರ್ದು ಅನ್ನೋ ಆಟ ಇದ್ದರೆ ನನ್ನ ತಾಯಿಯನ್ನಾದರೂ ಸಹ ನಾನು ಕಾಣಬಾರ್ದೆ, ತಾಯಿ ಆದರೂ ನಾನು ಕಾಣಬಾರ್ದೆ, ನಮ್ಮಮ್ಮ ಚಿನ್ನ ಸರ ತಗೊಂಡೋಗಿದ್ದೀನಿ, ಈಗ ಚಿನ್ನ ಸರವನ್ನು ಸಹ ನಾನು ತಂದಿದ್ದೀನಿ, ಅದ್ರ ಜೊತೆಗೆ 1,000 ರೂಪಾಯಿ ದುಡ್ಡೂ ಸಹ ತಂದಿದ್ದೀನಿ, ಅವನ್ನಾದರೂ ನಮ್ಮ ತಾಯಿಯ ಕಾಲ ಮೇಲೆ ಹಾಕಿ ಹೋಗ್ತೀನಿ, ನಮ್ಮ ತಂದೆಯವರಿಗೆ ಸಮಾಧಾನ ಹೇಳಿ ಇದೊಂದು ಉಪಕಾರ ಮಾಡಿ ಸರ್ ಅಂತ ಹೇಳಿ ಕೇಳ್ಕೊಂತೀನಿ ಶಂಕರಪ್ಪ.
ಆಗ ಶಂಕರಪ್ಪ ಅವರು ಬರ್ತಾರೆ. ಬಂದು ಆ ಮುದುಕನೊಡನೆ ಅಂದರೆ ಅಬ್ದುಲ್ ರಹೀಮ್ ಸಾಹೇಬ್ರ ಹತ್ರ ಒಂದು ಗಂಟೆ ಗೋಗೊರಿತಾರೆ. ಇಲ್ಲಪ್ಪ ಹಾಗೆ ಹಿಂಗೆ ಅಂತ ಗೋಗೊರಿತಾರೆ, ನಿವೇದಿಸ್ತಾರೆ, ಪ್ರಾರ್ಥನೆ ಮಾಡ್ಕೊತಾರೆ, ತರ್ಕಿಸ್ತಾರೆ, ಇದೊಳ್ಳೆಯದು ವಾದವಿದು ಅಂತ ಹೇಳ್ತಾರೆ, ಚರ್ಚಿಸ್ತಾರೆ. ಏನೇ ಹೇಳಿದರೂ ಸಹ ಇವ್ರು ಹೇಳಿದ್ದೆಲ್ಲ ನಿಷ್ಫಲ ಆಗೋಗುತ್ತೆ, ಒಪ್ಪದೇ ಇಲ್ಲ. ಇವರು ಒಂದು ಪದವನ್ನು ಕೇಳುವಂತಹ ತಾಳ್ಮೆನೂ ಸಹ ಅಬ್ದುಲ್ ರಹೀಮ್ ಸಾಹೇಬರಲ್ಲಿ ಇಲ್ಲ. ಇವನು ಹೇಳೋದೊಂದೇ, ಸಾಹೇಬ್ ಬಹದ್ದೂರ್ ಹುಸೇನ್ ಸಾಹೇಬರ ಕೀರ್ತಿಗೆ ಮಸಿ ಹಚ್ಚಿದ್ದಾನೆ ಅಂದರೆ ಕೆಟ್ಟ ಹೆಸರು ತಂದವನೇ. ಬೇಡ, ನೀವು ಇವನ ಹೆಸರ ಇವನ ಮಾತಿಗೋಸ್ಕರ ಕರೀಮ್ನ ಮಾತಿಗೆ ನೀವು ಅಡ್ಡಬಾಯನ್ನು ಹಾಕಬೇಡಿ. ನೀವು ಕಲಿಸಿದ ಪಾಠದಿಂದಲೇ ಈ ಅಟಮಾರಿ ನಮ್ಮ ವಂಶದ ಕೀರ್ತಿಯನ್ನು ಮಣ್ಪಾಲು ಮಾಡಿದ, ಹಣ ತಂದಿದ್ದಾನೆ ಹಣನ ಈ ಕಳ್ತನ ಮಾಡಿರೋದು ಅಥವಾ ದರೋಡೆ ಮಾಡಿರೋದು ಎಂಬುದಾಗಿ ಸಿಟ್ಟಿನಿಂದ ಹೇಳ್ತೇನೆ ಅಬ್ದುಲ್ ರಹೀಮ್ ಸಾಹೇಬರು. ಕೊನೆಗೆ ಶಂಕರಪ್ಪ ಏನೆಲ್ಲ ಹೇಳಿದ್ರು ಸಹ ಇವನು ಕೇಳೋಂಥ ಸ್ಥಿತಿನೆಲ್ಲ ಕೇಳಲೇ ಇಲ್ಲ. ಕೊನೆಗೆ ಶಂಕರಪ್ಪನವರು ಮುಖ ಬಾಡಿಸ್ಕೊಂಡು ವಾಪಸ್ ಬರ್ತಾರೆ. ಇಲ್ಲಿ ಹೇಳ್ತಾ ಇದ್ದಾರೆ ಕರೀಮ್ ಸಾಹೇಬರು, ಆ ಕರಿ ಹಣ ಕಳವಿನದೂ ಅಲ್ಲ, ದರೋಡೆದು ಸಹ ಅಲ್ಲ. ಅವನು ಸಣ್ಣ ಪ್ರಾಯದಲ್ಲೇ ಮಗ್ಗದ ಸಹಕಾರಿ ಸಂಘವೊಂದನ್ನು ಸ್ಥಾಪಿಸಿ ಅದರ ಅಧ್ಯಕ್ಷನಾಗಿ ಕೆಲಸವನ್ನು ಮಾಡ್ತಾ ಇದ್ದಾನೆ. ಸಾಕಷ್ಟು ಯಶಸ್ವಿಯೂ ಧನವಂತನೂ ಆಗಿದ್ದಾನೆ, ಶ್ರೀಮಂತನೂ ಆಗಿದ್ದಾನೆ. ಅಲ್ಲದೆ ಮಗ್ಗದ ಯಂತ್ರದ ಪ್ರಯೋಗದಲ್ಲಿ ಹೊಸ ಹೊಸ ಸುಧಾರಣೆಗಳನ್ನು ಪರಿವರ್ತನೆಯನ್ನು ತಂದಿದ್ದಾನೆ. ಆ ಪರಿವರ್ತನೆಗಳ ಸುಧಾರಣೆ ತಂದು ಒಳ್ಳೆಯ ಹೆಸರನ್ನು ಮಾಡಿದ್ದಾನೆ. ಈ ವಿಷಯದ ಒಂದು ಲವಲೇಶ ಒಂದು ಸ್ವಲ್ಪನೂ ಸಹ ಅವರ ತಪ್ಪನಿಗೆ ತಿಳಿಯದು. ಏಕೆಂದರೆ ಕರೀಮನಿಗೆ ಕಡೆಗೆ ತನ್ನ ಹೃದಯವನ್ನು ಮನೆಯ ಬಾಗಿಲು ಮುಚ್ಚಿದಂತೆ ಸಂಪೂರ್ಣವಾಗಿ ಮುಚ್ಚಿಬಿಟ್ಟಿದ್ದಾನೆ. ಯಾರಾದರೂ ಕರೀಮ್ನ ಹೆಸರೆತ್ತಿದ್ರೆ ಸಾಕು, ನನಗೆ ಎರಡೇ ಮಕ್ಕಳು ಅಂತ ಹೇಳ್ತಾ ಇದ್ದ. ಕಳ್ಳರ ಪರಿಚಯ ನನಗೆ ಇಲ್ಲ ಎಂಬುದಾಗಿ ನಿಷ್ಠೂರವಾಗಿ ಹೇಳ್ತಾ ಇದ್ದ. ಯಾರೇ ಕೇಳಿ, ನನಗಿಬ್ಬರೇ ಮಕ್ಕಳಪ್ಪ, ಇನ್ನೊಬ್ಬವನು ಯಾರು ಗೊತ್ತಿಲ್ಲ ಅಂತ ಹೇಳ್ತಾ. ಹೀಗೆ ಸ್ವಲ್ಪ ದಿವಸ ಕಳೀತು, ಸುಮಾರು ವರ್ಷಗಳಾಯಿತು. ಆದಮೇಲೆ ಕೆಲವು ವರ್ಷಗಳ ನಂತರ ಅಬ್ದುಲ್ ರಹೀಮ್ ಸಾಹೇಬರು ಹಾಸಿಗೆವರೆಗಿದ್ದಾನೆ, ಕಾಯಿಲೆ ಆಗಿದೆ, ವಯಸ್ಸಾಗಿದೆ, ಹಾಸಿಗೆನಲ್ಲಿ ಹೊರಗಿದ್ದಾನೆ, ಅನಾರೋಗ್ಯದಿಂದ ನಡುತ್ತಾ ಇದ್ದಾನೆ, ಎಲುಬಿನ ಅಂದರವಾಗಿದ್ದಾನೆ. ಎಲುಬು ಅಂದರೆ ಮೂಳೆ ಅಂತ, ಎಲುಬಿನ ಅಂದರವಾಗಿದ್ದಾನೆ. ಅಂದರ ಅಂದರೆ ಚಪ್ರ ಅಂದರಲ್ಲ, ಅಂದರೆ ಮೂಳು ಬಿಟ್ಕೊಂಡಿದ್ದಾನೆ. ಕಣ್ಣು ಸಹ ಸರಿಯಾಗಿ ಕೇಳಿಸ್ತಾ ಇಲ್ಲ, ಕಣ್ಣು ಸಹ ಸರಿಯಾಗಿ ಕಾಣ್ತಾ ಇಲ್ಲ, ಕಿವಿನೂ ಸಹ ಸರಿಯಾಗಿ ಕೇಳಿಸ್ತಾ ಇಲ್ಲ. ಶಂಕರಪ್ಪ ಅವರು ಬಂದು ಬಾಗಿಲು ತಟ್ಟಿದರು, ಒಳಗಡೆ ಬಂದರು, ಕೈಯಲ್ಲಿ ಒಂದು ವಾರ್ತಾಪತ್ರಿಕೆ ನ್ಯೂಸ್ ಪೇಪರ್. ರಹೀಮ್ ಸಾಹೇಬ್ರೇ, ರಹೀಮ್ ಸಾಹೇಬ್ರೆ ಅಂತ ಕೂಗ್ತಾ ಇದ್ರೆ, ಇವತ್ತಿನ ಪತ್ರಿಕೆ ನೋಡಿರಾ ಅಂತ ಕೇಳಿದೆ. ಈ ಭಾವಚಿತ್ರ ನೋಡಿದಿರಾ ಎಂಬುದಾಗೆಲ್ಲ ಕೇಳ್ತಾ ಇದ್ದ. ಕೇಳಿದಂಥ ಸಂದರ್ಭದಲ್ಲಿ ತಕ್ಷಣ ಅವ್ರು ಹೇಳ್ತಾ ಇದ್ದಾರೆ, ಆ ಮುದುಕ ಕಣ್ಣಿನ ಹತ್ತಿರಕ್ಕೆ ತಂದು ಆ ಒಂದು ನ್ಯೂಸ್ ಪೇಪರನ್ನು ನೋಡಿದ್ರೆ ಗೊತ್ತಾಗ್ತಾ ಇಲ್ಲ. ಕೊನೆಗೆ ಅವನು ಹೆಂಡತಿ ಬಂದರೆ ಆ ನ್ಯೂಸ್ ಪೇಪರನ್ನು ತೊಗೊಂಡು ಹೋಗ್ತಾರೆ. ಹೋಗಿ ಒಳಗಡೆ ಹೋದ ತಕ್ಷಣ ಹೇಳಿದ್ರೆ, ಕರೀಮ್ ಕರೀಮ್ ನಮ್ಮ ಕರೀಮ್ ಎಂಬುದಾಗಿ ಕೂಕೊಂತಾರೆ. ಕೂಕೊಂಡ ತಕ್ಷಣ ಈ ಅಬ್ದುಲ್ ರಹೀಮ್ ಸಾಹೇಬರಿದ್ರಲ್ಲ ಅವರು ತಕ್ಷಣ ಹೇಳ್ತಾರೆ, ಏನಾಯ್ತು ಅವನಿಗೆ, ಏನು ಅವನು ಜೈಲಿಗೆ ಹೋದ, ಅವನಿಗೆ ಶಿಕ್ಷೆ ಆಯ್ತಾ, ಅವನು ಹೋಗಲೇ ಬಿಡು, ನಮ್ಮ ಮನೆತನದ ಮೇಲೆ ಅಪಕೀರ್ತಿ ತಂದ ಎಂಬುದಾಗೆಲ್ಲ ಕೂಗಾಡ್ತಾ ಇರ್ತಾನೆ. ಕೊನೆಗೆ ಆ ಶಂಕರಪ್ಪ ಅವರು ಹೇಳ್ತಾರೆ, ಇಲ್ಲ ರಹೀಮ್ ಸಾಹೇಬ್ರೇ, ಅವನಿಗೆ ರಾಷ್ಟ್ರಪತಿಯವರು ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ, ಆ ವಿಚಾರ ಈ ಒಂದು ವಾರ್ತಾಪತ್ರಿಕೆಯಲ್ಲಿದೆ ಎಂಬುದಾಗಿ ಹೇಳ್ತಾರೆ. ಹಾಂ ಅಂತ ಹೇಳಿದ. ಪದ್ಮಭೂಷಣ ಅಂದರೆ ಏನು ಅಂತ ಹೇಳಿ ಕೇಳ್ತಾರೆ ಅಬ್ದುಲ್ ರಹೀಮ್ ಸಾಹೇಬರು. ಆಗ ಪದ್ಮಭೂಷಣ ಅಂದರೆ ಅದು ನಿಮ್ಮಲ್ಲಿ ಕೊಡ್ತಾರ, ಸಾಹೇಬ್ ಬಹದ್ದೂರ್ಗಿಂತಲೂ ಮೇಲಿನ ಬಿರುದು, ಖಾನ್ ಬಹದ್ದೂರು ಹಾಗೆ ದಿವಾನ್ ಬಹದ್ದೂರು, ಖಾನ್ ಸಾಹೇಬ್ ಇವರೆಲ್ಲರಿಗಿನ್ನ ಹೆಚ್ಚಿನ ಬಿರುದು ಅನ್ನುವಂಥ ಮಾತನ್ನು ಹೇಳ್ತಾರೆ. ಆಗ ಅಬ್ದುಲ್ ರಹೀಮ್ ಸಾಹೇಬರು ಬಹಳ ಹರ್ಷಚಿತ್ತದಿಂದ, ಕರೀಮ್ ನಮ್ಮ ಕರೀಮ್,
ಸಾಹೇಬ್ ಬಹದ್ದೂರ್ಗಿಂತಲೂ ಕೀರ್ತಿವಂತನಾದ ದೇವರ ದೊಡ್ಡವನು, ನನ್ನ ಕೆಟ್ಟ ಮಾತುಗಳನ್ನು ಅವನಿಗೆ ಹಾಕಲಿಲ್ಲ, ಅವನಿಗೆ ಒಳ್ಳೆಯದನ್ನೇ ಮಾಡ್ದ ಅಂತ ಹೇಳ್ತಾ ಕೆಮ್ಮುತ್ತಾ ಬಿಕ್ಕಿ ಬಿಕ್ಕಿ ಅಳ್ತಾ ಹೋಗ್ತಾರೆ. ಕೊನೆಗೆ ಅವರೆಲ್ಲರೂ ಸಹ ಒಂದಾಗಿ ಬಾಳುವಂತಹ ಸ್ಥಿತಿ ಬರ್ತಾರೆ.